ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ ಈಗ ಎಲ್ಲರ ಮನ್ಯಾಗ ಕೆಮ್ಮ ನೆಗಡಿ ಅವು ಗಂಟ್ಲು ಹಿಡ್ದೈತಿ. ಎಲ್ಲರ ಮನ್ಯಾಗ ಐತಿ. ಯಾರಿಗೆ ಫೋನ್ ಮಾಡ್ತೀರಿ ಮಾಡ್ರಿ, ಎಲ್ಲ ಮೈ ಬೆಚ್ಚಗೈತಿ, ಸುಸ್ತಾಗೈತಿ. ಅವರು ಎಲ್ಲರ ಮನ್ಯಾಗ ಆಗ್ಬಿಟ್ಟೈತ್ರಿ. ಅದು ಏನು ಗೊತ್ತೈತಿ, ನಿಮಗೂ ಆಗಿರ್ಬೇಕು. ಅದು ಎಲ್ಲ ಸೀಸನ್ ಎದ್ದೈತಿ. ಅದನ್ನ ಕರೋನಾ ಗಿರೋನ ಏನು ಅಲ್ಲ, ಅದು ಗೊತ್ತೈತಿ ನಿಮ್ಗೆ. ಅದು ಭಯ ಪಡುವಂಥದ್ದು ಏನೂ ಇಲ್ಲ ಅಂತೆಲ್ಲ ಈ ಪೇಪರ್ದಾಗೆಲ್ಲ ತೋರ್ಸಾತಾರೆ. ಮತ್ತು ನಮ್ಮ ಮಂದಿನೂ ಹೆದರುವಂಥದ್ದು ಅಲ್ಲಲ್ಲ, ಗೊತ್ತೈತ್ಲ ನಿಮ್ಗೆ. ಮತ್ತು ಇನ್ನೊಂದೇನ ಈ ಸಲದ್ದು ಏನು ವಿಶೇಷತೆ ಅಂದರೆ, ಇದು 3ನೇ ಅಲೆ ಅಂತ ಈಗ ಅಭಿಷೇಕ ರೀ. 2ನೇ ಅಲೆ ಹೋದ ಸಲ ನೀವು ನೋಡಿರ್ಬೇಕು. ಈ ಆಕ್ಸಿಜನ್ಗೆ ಹಾಹಾಕಾರ ಆಯಿತು, ಬೆಡ್ಗಳು ಸಿಕ್ಕಿಲ್ಲ, ಎಷ್ಟೋ ಜನ ಸತ್ತವ್ರಿಗೆ ಅವ್ರ ಮನೆಗೂ ಅವ್ರ ಹೆಣ ಹೋಗಲಿಲ್ಲ. ಭಾಳ ಅಂದ್ರೆ ಭಾಳ ಒಂದು ಏನಂತಾರೆ, ಅದು ಒಂದು ದುಃಖದ ವಿಷಯ ರೀ. ಅದು ಗೊತ್ತೈತಿ ನಮಗೆ. ಈ ಸಲ ಹಂಗಾಗಿಲ್ರಿ. ಹೋದ ಸಲ ಮತ್ತು ಹಚ್ಚಿದ ಸಲ ಜಾಸ್ತಿ ಎದೆ ಹೊಡ್ಕೊಂಡು ಸತ್ತಾರೆ. ಆ ಥರ ಎದೆ ಹೊಡಿಸಿಬಿಟ್ಟಿದ್ರು. ಅದು ನಿಮ್ಗೆ ಗೊತ್ತೈತಿ. ಈ ಸಲ ಏನಾಗೈತಿ, ಕೆಮ್ಮು ಬಂದೈತಿ. ಇವೆಲ್ಲ ಏನು ದವಾಖಾನೆ ಎಲ್ಲ ನಮ್ಮ ಸರ್ಕಾರ ಎಲ್ಲ ಸಿದ್ಧತೆ ಮಾಡ್ಕೊಂಡ್ರಿ. ಏನರ 3ನೇ ಅಲೆ ಹೂವಿನಂಥ ಪೇಷಂಟ್ಗಳು ಬರ್ಲಾತು. ಎಲ್ಲ ಥರದ್ದು ಏನೂ ಆಹಾಕಾರ ಆಗಬಾರ್ದು, ಆಕ್ಸಿಜನ್ ಬೆಡ್ ಎಲ್ಲರಿಗೂ ಸಿಗಬೇಕನ್ನೋದು ಎಲ್ಲರೂ ಶಿಸ್ತು ಇಟ್ಟಾರೆ ದವಾಖಾನ್ಯಾಗ. ಬಟ್ ನಮ್ಮ ಮಂದಿ ದವಾಖಾನಿಗೆ ಹೊಂಟಿಲ್ರಿ. ಗೊತ್ತಾಗಿಬಿಟ್ಟೈತಿ ಇದು ಕೆಮ್ಮ ನೆಗಡಿ ಬತ್ತಂದ್ರೆ ನಾವು ಇಲ್ಲಿ ಮನ್ಯಾಗೆ ಬಿಸಿನೀರು ಕುಡಿದು ಇವು ಹಳಿವು ಕೆಮ್ಮಿನ ಔಷಧಿ ಇರ್ತಾವ್ರಿ, ಅವು ಎಲ್ಲರೂ ಒಂದೊಂದು ಬೂಜಿ ಕುಡಿಸಿ ಅದನ್ನು ಕೆಮ್ಮ ಕಡ್ಯಾಕ ಮಾಡ್ಬೇಕಂತ ಗೊತ್ತೈತಿ ನಮ್ಮ ಮಂದಿ. ಭಯ ಪಡುವಂಥದ್ದು ಏನಿಲ್ಲ, ಅಂಜುವಂಥದ್ದು ಏನಿಲ್ಲ, ಅಂಜಾಕತ್ತಿಲ್ಲ ನಮ್ಮ ಮಂದಿ. ಮತ್ತು ಇನ್ನೊಂದೇನ, ಇವು ವಾರ ಲಾಕ್ಡೌನ್ ಮಾಡ್ಯಾರಲ್ರಿ. ಇದು ಏನು ಶನಿವಾರ ರವಿವಾರ ಅದನ್ನು. ಮತ್ತು ಈಗ ಏನು ಆಡಳಿತ ಪಕ್ಷ ಐತಲ್ರಿ BJP, ಅವ್ರ ಒಳಗೆ ಸಚಿವರು MLA MP ಹೇಳತ್ತಾರ, ಇದನ್ನು ತೆಗೆದು ಬಿಡ್ರಿ, ಅದು ಆಗೋದಲ್ಲ ಹೋಗೋದಲ್ಲ, ಮತ್ತು ಮಂದಿಗೂ ಭಾಳ ತ್ರಾಸ ಆಗತ್ತೆ ಶನಿವಾರ ರವಿವಾರ. ಅದಕ್ಕೆ ಅದನ್ನು ತೆಗಿಯುವಂಥದ್ದು ಐತ್ರಿ. ಮತ್ತು ಈಗೇನೋ 3rd ವೇ ಅಂತ ಹೇಳತ್ತಾರಲ್ರಿ, ಇದು ಭಾಳ ಬರ್ಲಾತಾವ ಕೇಸಸ್ಗಳು. ಬಟ್ ಏನು ಅಂಥ ಪರಿ ಪ್ರಭಾವ ಬೀಳಾಕತ್ತಿಲ್ಲ. ಅಂದ್ರೆ ಏನು ಭಾಳ ಕಂಡೀಷನ್ ಕುತ್ತಿಗೆಗೆ ಏನು ಬರೋ ಅಂಥದ್ದು ಇಲ್ರಿ. ಜಲ್ದಿ ಆರಾಮ ಅಲತ್ತಾವ್ರಿ. ಸಾಯೋ ಸಂಖ್ಯೆನೂ ಏನು ಭಾಳ ಇಲ್ರಿ. ಅದೇನ ಮತ್ತು ಮಂದಿಗೆ ಸಣ್ಣ ಪುಟ್ಟ ಮನ್ಯಾಗ ಆರಾಮ ಮಾಡ್ಕೊಳತ್ತಾರ್ರಿ. ಮತ್ತು ಸ್ವಲ್ಪ ಈ ಕೋವಿಡ್ ಟೈಮ್ದಾಗ ಸ್ವಲ್ಪ ಏನ್ರಿ ನೆಗಡಿ ಗಿವಿಡಿ ಸ್ವಲ್ಪ ಗಂಟೆ ಕೇಳಿ ದವಾಖಾನೆ ಹೋಗ್ತಿದ್ರು. 2-3 ಲಕ್ಷ ರೂಪಾಯಿ ಹಾಕಿ ಅಲ್ಲಿ ಹೋಗಿ ಬಾಜು ಪೇಷಂಟ್ ಅದವನಿಗೆ ನೋಡಿ ಅವ್ನಿಗೆ ಎದೆ ಹೊಡ್ಕೊಂಡು ಎದೆ ಹೊಡ್ಕೊಂಡು ಇಬ್ಬರು ಕಲಾಸ, ಇಬ್ಬರದು ಮನೆಗೆ ಹೋಗಿಲ್ಲ. ಹಿಂಗೆ ಭಾಳ ಮಂದಿದಾಗ್ಬಿಟ್ಟಿತ್ತು. ಮತ್ತು ದವಾಖಾನೆ ಹಿಂಗೆ ಹಾಕ್ಯಾರ ರೊಕ್ಕ ರೀ. ಅದನ್ನು ಸಾಲ ಇನ್ನೂ ಮುಡ್ಸೋಕ್ಕಾಗತ್ತಿಲ್ಲ. ಎಷ್ಟೋ ಒಂದು ಕುಟುಂಬಗಳಿಗೆ ಅಷ್ಟು ಜನದ್ದು ಅವ್ರ ಮನೆಯವ್ರು ಒಂದು ವ್ಯಕ್ತಿನ ಕಳ್ಕೊಂಡ್ರು, ರೊಕ್ಕವನ್ನು ಹೌದು ಅದರದ್ದೇ ಅವ್ರದ್ದು ಸಾಲ ಮುಟ್ಟಾಗತ್ತಿಲ್ಲ. ಅಂಥದ್ದು ಒಂದು ಆಗೈತಿ. ಮಂದಿಗೆ ಬುದ್ಧಿ ಭೇಟಿ ಆಗೈತತ್ತಾರಲ್ಲ, ಗೊತ್ತಾಗಬಿಟ್ಟೈತಿ. ಇದು ಹಿಂಗಾದ್ರೆ ಕೆಲಸ ಹಂಗಿಲ್ಲ. ಬರೀ ಹೆಜ್ಜೆಗೆ ನಾ ದವಾಖಾನಿಗೆ ಹೋದ್ರನ ರೊಕ್ಕದ ಗಿಡ ಹಚ್ಚಿ ನಮ್ಮ ಮನ್ಯಾಗೆ ನಾವು ಇಲ್ಲಿ ಏನು ರೊಕ್ಕ ಮ್ಯಾಗಿಂದ ಬರ್ತಾವನಿ, ಯಾರು ರೊಕ್ಕ ಕೊಡ್ತಾರೆ? ಮರ ದುಡ್ದಿದ್ ರೊಕ್ಕ ರೀ. ಎಷ್ಟೋ ಜಮಾ ಮಾಡಿದ್ರು ರೊಕ್ಕೆಲ್ಲ ಪಾಪ ದವಾಖಾನೆ ಹಾಕಿಬಿಟ್ರೆ ನಾವು ಮಂದಿ. ಅಂಥ ಪರಿಸ್ಥಿತಿನೂ ಬಂದು ಬಿಟ್ಟಿತ್ತಲ್ರಿ. ಎಲ್ಲರ ಮನ್ಯಾಗ ಆಗೈತದ. ಇವ್ರ ಮನೆ ಅಂತ ಅಲ್ಲ. ಹೆಚ್ಚು ಇವು ಬಡವ್ರ ಮನ್ಯಾಗ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಾಗೆ ಭಾಳ ಮುದ್ದೆ ಆಗಿಬಿಟ್ಟೈತೆ ಮಂದಿ 2 ವರ್ಷದಾಗ. ದೊಡ್ಡ ರೊಕ್ಕ ಇದ್ದವ್ರಿಗೆ ನೋಡ್ರಿ, ಅದು ಏನು ಫರಕ ಬಿಡಂಗಿಲ್ಲ. ಅದು ನಿಮ್ಗೆ ಗೊತ್ತೇ ಐತಿ. ಇದೇನೋ 3rd ವೇ ಅಂತ ಈಗ ಎದ್ದೈತ್ರಿ. ಭಾಳ ಪೇಷಂಟ್ ಬರ್ಲಾಕತ್ತಾವು. ಬಟ್ ಅಂಥ ಪರಿ ಏನು ಅದು ಪ್ರಭಾವ ಬೀಳಾತಿಲ್ಲ ಅಂತೇಳಿ ಅದು ಏನು ತಜ್ಞರು ಅಂತಾರಲ್ರಿ, ಅವರೆಲ್ಲ ಹೇಳಾಕತ್ತಾರ. ಮತ್ತು ಇದೇನೋ ಫೆಬ್ರವರಿ ಎಂಡಿಗೆ ಅದೇನೋ ಕಡಿಮೆ ಆಕತ್ತಂತ್ರಿ. ಹೋದ ಸಲ ಭಾಳ ಮಂದಿ ಅಡ್ಮಿಟ್ ಆಗ್ಲತ್ತಿದ್ರಂತ, ಈ ಸಲ ಇಲ್ಲಂತ. ಅದೇ ಹೇಳದ್ನಲ್ರಿ, ಮಂದಿಗೆ ಗೊತ್ತಾಗೈತಿ. ಅದಕ್ಕೆ ಅದನ್ನು ಅಂಜೋದಂತೂ ಮಂದಿ ಹೋಗಿಬಿಟ್ಟೈತೆ. ಅದು ಏನು ಅಂಜೋದಿಲ್ಲ, ಏನಿಲ್ಲ, ಸುಳಿ ಮುಗಂದು ನಾವ್ರಿ ಅದನ್ನು ತಲೆ ಕೆಡಿಸ್ಕೊಳ್ಳಿಲ್ಲ. ಇವು ಹಬ್ಬ ಹರಿದನ ಬಂದಂಗೆ ಬರ್ಲಾತೈತದು. 1ನೇ ಎಲೆ 2ನೇ ಎಲೆ 3ನೇ ಎಲೆ ಇನ್ನು ಚಂತನ ಹೋಗೋದ್ರಿ. ಅದು ಸಂಚೂರು ಹೊಡ್ಯಂಗೆ ಕಾಣ್ತೈತಿ ಸುಳಿ ಮುಗಿದಿದ್ದು. ಅಂದ್ರೆ ಇದು 3ನೇದು ಐತ್ರಿ. ಈಗ ನೀವು ಸಂಚೂರು ಹೊಡ್ಯಂಗೆ ಕಾಣ್ತೈತಿ. ಅದಕ್ಕೆ ಯಾರ್ಯಾರು ಏನೇ ವ್ಯಾಕ್ಸಿನ್ ಹಾಕ್ಸ್ಕೊಂಡಿಲ್ಲ, ವ್ಯಾಕ್ಸಿನ್ ಹಾಕ್ಸೋದು ಸರ ಹಂಗಂತೇಳೋದು ಉಡಾಪಿ ಮಾತಾಡ್ಕೋತ ಎಲ್ಲಿ ಸುಳಿ ಕರೋನಾ ಐತಪ್ಪ ಹಂಗೆ ಅಂತೇಳಿ ನಾವೇನು ಮಾಸ್ಕ್ ಗೀಸಿಲ್ಲ ಅಡ್ಡಾಡೋದು ಬೇಡ್ರಿ. ಮಾಸ್ಕ್ ಹಾಕೊಂಡು ಅಡ್ಡಾಡೋಣ ಏನಾಗೋದೈತಿ. ಮಾರಿಗಿಟ್ಟು ಮಾಸ್ಕ್ ಹಾಕೊಂಡು 10 ರೂಪಾಯಿ ಮಾಸ್ಕ್ ರೀ. ಅದ ನಮಗೆ ಏನಾರ ಒಂದು ಸ್ವಲ್ಪ ಕೆಮ್ಮ ನೆಗಡಿ ಅದನ್ನು ತಡೀತೈತೆ ಅಂದ್ರೆ ಅನ್ನೋಣ, ಅದಕ್ಕಿಂತ ಅದನ್ನು ಹಾಕೊಳ್ಳೋದು ಉತ್ತಮ ಅಲ್ರಿ. ಅದಕ್ಕೆ ಸುಮ್ಮನೆ ಮಾಸ್ಕ್ ಹಾಕೊಂಡು ಅಡ್ಡಾಡ್ರಿ. ಈಗೇನು ಜಾತ್ರೆ ಇಲ್ಲ ಪಾತ್ರೆ ಇಲ್ಲ, ಅವನ್ನ ಎಲ್ಲ ಹೈರಾಣಕ್ಕೆ ಹಾಕಿಬಿಟ್ಟೈತಿ. ಜಾತ್ರೆಗೆ ಹೋಗೋಂಗಿಲ್ಲ. ಈ ಪಿಕ್ಚರ್ಗೆ ಹೋಗ್ಬೇಕಂದ್ರು ಮಂದಿ ಪಿಕ್ಚರ್ಗೂ ಬರಾಕತ್ತಿಲ್ಲ. ಮತ್ತು ಸಿನಿಮಾಗಳು ಅವ್ರು ರಿಲೀಸ್ ಮಾಡಾಕತ್ತಿಲ್ಲ ರೀ. ಇವೆಲ್ಲ ಸಮಸ್ಯೆಗಳು ಉದ್ಭವ ಆಗ್ಯಾವು. ಇದಕ್ಕೆ ಕೊನೆ ಅನ್ನೋದು ಯಾವಾಗೈತೆ ಅಂತೇಳಿ ಅದೇ ಒಂದು ಯಕ್ಷ ಪ್ರಶ್ನೆ ಅಂತಾರಲ್ಲ, ಅದು ಎಲ್ಲ ತಿಳಿಯಾಗ ಬಂದೈತಿ. ನೋಡೋಣ ಇದು ಯಾವಾಗೈತಿ. ಏನು ಸುಳಿ ಮುಂದೆ ಹೊಯ್ಕೋತ ಹೋಲ್ರಿ, ಬಿಟ್ಟು ಬಿಡೋನು. ನಾವ್ರಿ ಮಾಸ್ಕ್ ಹಾಕೊಂಡು ಅಡ್ಡಾಡೋಣ್ರಿ. ಮತ್ತು ಅದು ವ್ಯಾಕ್ಸಿನ್ ಅಂತ ಹಾಕೊಡ್ರಿಪ್ಪ. ನಾನು ಹಾಕ್ಸೀನ್ರಿ, ನೀವು ಹಾಕ್ಸೋರಿ. ಅದನ್ನ ಚಿನ್ನಡಿ ಅಂತ ಹಂಗೇನ ಒಡಾಪಿ ಮಾತು ಬೇಡ್ರಿ. ಮತ್ತು ಸಿಗ್ತೀನಿ ಸರ. ಅದು ಹೇಳಕ್ಕೆ ಬಂದಿದ್ದಾರೆ. ಎಲ್ಲ ಗೊತ್ತಿದ್ದೆ ಹೇಳಿಪ್ಪ. ಸುಳಿ ಮಗನ ಅದು ಏನು ಭಾರಿ ಅಲ್ಲ, ನಡೆಯ ನಿನ್ನೆ ಮಾಡ್ಕೊ ಅಂತ ನೀವು ಬೈಲಾತ್ರಿ, ಬೈರಿ ಸರ. ಮತ್ತು ಇನ್ನೊಂದ್ರಿ, ಮತ್ತು ಇದೇ ಶುಕ್ರವಾರ ಸರ
ಇವತ್ತು ಇನ್ನೊಂದು 2-3 ದಿನ ಉಳಿತ್ರಿ. ನಮ್ಮ ಶುಕ್ರವಾರ ಸಾಯಂಕಾಲ 6 ಗಂಟೆ 15 ನಿಮಿಷಕ್ಕೆ ನಂದು ಒಂದು ಕನ್ನಡ ಆಲ್ಬಮ್ ಸಾಂಗ್ ಸರ ಒಂದು ಸಣ್ಣ ಪ್ರಮಾಣದಾಗ ಮಾಡೀವಿ. ಅದರದ್ದೊಂದು ಟೈಟಲ್ ನಾನು ಲಾಂಚ್ ಮಾಡತ್ತೇನೆ ರೀ. ಅದರದ್ದೆಲ್ಲ ಅಪ್ಡೇಟ್ ಇದೆ ಯೂಟ್ಯೂಬ್ ಚಾನಲ್ ಕೊಡ್ತೇನೆ. ಈಗ ಆಲ್ರೆಡಿ ನೀವು ದೊಡ್ಡದಾಗಿ ನಮ್ಗೆ ಸಪೋರ್ಟ್ ಮಾಡತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿ ಸರ. ನೀವು ಸಪೋರ್ಟ್ ಮಾಡ್ದಂಗೆ ನಮ್ಗೆ ಇನ್ನಷ್ಟು ನಮ್ಗೆ ಶಕ್ತಿ ಬರ್ತೈತೆ. ಅಂದ್ರೆ ನಾವು ಇದರದಕ್ಕಿಂತ ಸ್ವಲ್ಪ ಏನಾದರೂ ವಿಭಿನ್ನವಾದ ರೀತಿಯಲ್ಲಿ ಒಂದು ಪ್ರಯತ್ನ ಮಾಡಕ್ಕೆ ಪಡ್ತೀವಿ ರೀ. ಅದಕ್ಕೆ ಸಪೋರ್ಟ್ ಮಾಡಿ ಸರ. ಮಾಡತ್ತೀರಿ, ಮಾಡ್ತೀವೋ ಉತ್ಸೊಳೆ ಮಗ ನಡೆಯಕಡೆ ಅಂತ ಬೈಲಾತ್ರಿ. ಹಿಂಗೆಲ್ಲ ಸಲ ಮತ್ತೆ ಸಿಗ್ತೇನೆ ರೀ, ಮತ್ತೆ ಭೇಟಿ ಹಾಕೇನ್ರಿ. ನಮಸ್ಕಾರ ಸರ್.